ವಾಸ್ತವ ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ ಸಾಗರ್. ನೀವು ನೋಡ್ತಿದ್ದೀರಾ ಸಾಗರ್ ಸ್ಟೋರೀಸ್. ಮಾ ವಿಶ್ವ ದಾಖಲೆ ಹಿಸ್ಟ್ರಿ ಕ್ರಿಯೇಟೆಡ್ ರೆಕಾರ್ಡ್ ಕ್ರಿಯೇಟೆಡ್ 50 ಓವರ್ ಫಾರ್ಮೆಟ್ ಅಲ್ಲಿ ಲಿಸ್ಟ್ ಫಾರ್ಮೆಟ್ ಅಲ್ಲಿ ವಿಶ್ವ ದಾಖಲೆ ಆಗಿದೆ ಗುರು. ನೀವು ಇಂಟರ್ನ್ಯಾಷನಲ್ ಆರ್ ತಗೊಂಡು ನೋಡಿ, ಏನಾರು ತಗೊಂಡು ನೋಡಿ, ಇಷ್ಟು ನಂಬರ್ ಆಫ್ ಸಿಕ್ಸಸ್ ಒಂದೇ ಒಂದು ಓವರ್ ಅಲ್ಲಿ. ಯಾವ ಮಗನು ಕೂಡ ವೈಟ್ ಬಾಲ್ ಫಾರ್ಮೆಟ್ ಅಲ್ಲಿ ಓಡದೆ ಇಲ್ಲ. ಅದನ್ನ ಓಡದೆ ತೀರಿರೋದು ಇವತ್ತು ಹಿಸ್ಟ್ರಿ ರೆಕಾರ್ಡ್ ಎಲ್ಲ ಕ್ರಿಯೇಟ್ ಮಾಡಿರೋದು ಋತುರಾಜ್ ಗಾಯಕ್ವಾಡ್. ಸಿ ಎಸ್ ಕೆ ಪ್ಲೇಯರ್ ಅಂತ ಹೇಳಕ್ಕಾಗಲ್ಲ, ಮಹಾರಾಷ್ಟ್ರ ಪ್ಲೇಯರ್ ಅಂತ ಹೇಳ್ಬೇಕು. ಆ ಕಡೆ ಜಗದೀಶನ್ ದಾಖಲೆ ಮಾಡ್ತು ಅಂತಂದ್ರೆ ಮಾಜಿ ಸಿ ಎಸ್ ಕೆ ಪ್ಲೇಯರ್. ಇಲ್ಲೆಲ್ಲ ಒಂದ್ ಕಡೆ ಸಿ ಎಸ್ ಕೆ ಬುಡೋದಿಂದಾನೆ ಬರ್ತಾ ಇದೆ. ಬಟ್ ಆದ್ರೆ ಇವರು ಮಹಾರಾಷ್ಟ್ರ ಪ್ಲೇಯರ್, ಮಹಾರಾಷ್ಟ್ರ ಪರವಾಗಿ ನಿಂತ್ಕೊಂಡು ಓಡಿದಿರೋದು. ಏನ್ ಗುರು ಹಿಸ್ಟ್ರಿ, ಏನ್ ಗುರು ರೆಕಾರ್ಡ್ಗಳು ಮಾಡ್ತಾ ಈ ಸಲ. ವಿಜಯ ಹೆಸರೆ ಟ್ರೋಫಿ ಜಗದೀಶನ್ ರೆಕಾರ್ಡ್, ಇವ್ರದೊಂದು ರೆಕಾರ್ಡ್. ಅದು ನಾರ್ಮಲ್ ರೆಕಾರ್ಡ್ಗಳೆಲ್ಲ, ಬರೀ ವಿಜಯ ಹೆಸರೆ ಟ್ರೋಫಿಗೆ ರೆಕಾರ್ಡ್ ಅಲ್ಲ, ಇದು ಡಬಲ್ ಸೆಂಚುರಿ ಜೊತೆಗೆ ಹಿಸ್ಟಾರಿಕ್ ರೆಕಾರ್ಡ್. ಇದು ಯಾವ ಮಗನು ಕೂಡ ಕ್ರಿಕೆಟ್ ಹಿಸ್ಟ್ರಿ ಕೂಡ ಹೊಡೆದಿಲ್ಲ. 7 6 ಹೆಂಗೂರು ಹೊಡೆದ್ಬಿಡ್ತಾರೆ ಅಂತ ಕೇಳಿದ್ರೆ ಒಂದು ನೋವಲ್ ಹಾಕಿದ್ದಾರೆ ಗುರು. ಯಾರು ಗುರು ಅಂತ ಕಲಾಕಾರ ಕಲಾವಿದ ಬೌಲರ್ ಯಾರು ಗುರು ಅಂತ ಕೇಳಿದ್ರೆ, ಶಿವ ಸಿಂಗು ಹೊಡೆದಿರೋ ಮ್ಯಾಚ್ ಯಾವುದು ಅಂತಂದ್ರೆ ಮಹಾರಾಷ್ಟ್ರ ವರ್ಸಸ್ ಉತ್ತರ ಪ್ರದೇಶ್ ಕ್ವಾರ್ಟರ್ ಫೈನಲ್ ಮ್ಯಾಚ್ ಗುರು. ವಿಜಯ ಹಜಾರೆ ಟ್ರೋಫಿ ಕ್ವಾರ್ಟರ್ ಫೈನಲ್ ಮ್ಯಾಚ್ ಇವತ್ತು. ಕರ್ನಾಟಕ ವರ್ಸಸ್ ಪಂಜಾಬ್ ಆಡ್ತಾ ಇದ್ದಾರೆ. ಇನ್ನ ಕರ್ನಾಟಕ ಗೆಲ್ಲೋ ಲಕ್ಷಣಗಳು ಕಾಣಿಸ್ತಾ ಇದೆ. ಈ ಕಡೆ ಬಂದು ನೋಡ್ತು ಅಂದ್ರೆ ಮಹಾರಾಷ್ಟ್ರ ಸರಿಯಾಗಿ ವಾಂಚಿರೋದ್ರಿಂದ ಋತುರಾಜ್ ಗಾಯಕ್ವಾಡ್ ಅವರು ಡಬಲ್ ಸೆಂಚುರಿ ಹೊಡೆದಿರೋದ್ರಿಂದ ಆರ್ ಬಾಲ್ಗೆ 7 6 ಇನ್ಫ್ಯಾಕ್ಟ್ ಒಂದು ನೋ ಬಾಲ್ ಸೇರಿಸ್ಕೊಂಡು ನೋಡ್ತು ಅಂತಂದ್ರೆ 43 ರನ್ ಒಂದೇ ಒಂದು ಓವರ್ ಅಲ್ಲಿ ಬಂದಿರೋದು. 49ನೇ ಓವರ್ ಇವರು ಹಾಕೊಂಡು ವಾಂಚಿ ತಿಕ್ಕಿ ತಿಡಿ ಮಿಸ್ ಹಾಕಿರೋದು ಶಿವ ಸಿಂಗಿಗೆ. ಸೊ ಒಂಥರ ಏನ್ ಹೇಳ್ತೀರಾ ಗುರು, ಒಂಥರ ಹೆವಿ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಿದ್ರೆ ಇಂಡಿಯನ್ ಪ್ಲೇಯರ್ಸ್ ಗಳಂತೂ ಖುಷಿ ಪಡ್ಬೇಕು. ಕಂಪಾರಿಸನ್ ಮಾಡ್ಬೇಡ ಗುರು ನೀನು ಇಂಟರ್ನ್ಯಾಷನಲ್ ಫಾರ್ಮೆಟ್ ಗೆ ಅಂತ ಹೇಳ್ತೀರಾ. ನಾನು ಕಂಪೇರ್ ಮಾಡ್ತಿರ್ಲಿಲ್ಲ ಇಂಟರ್ನ್ಯಾಷನಲ್ ಫಾರ್ಮೆಟ್ ಗೆ, ಎಂಟೈರ್ ಕ್ರಿಕೆಟ್ ನ ತಗೊಂಡು ನೋಡ್ತಾ ಇದ್ದೀನಿ ಅಷ್ಟೇ. ನಾನು ಇಂಟರ್ನ್ಯಾಷನಲ್ ಫಾರ್ಮೆಟ್ ಹೊಡೆದ್ಕೂ ಇಲ್ಲೊಡೆದ್ಕೂ ಸಿಕ್ಕಾಪಟ್ಟೆ ಹಾಬಿಯಸ್ ಡಿಫ್ರೆನ್ಸ್ ಅಂತೂ ಇದ್ದೇ ಇರುತ್ತೆ. ಅಲ್ಲಿ ಬಂದು ಹೊಡಿಲಿ ಗುರು ಅಂತ ಹೇಳ್ತೀರಾ. ನಾನು ಇವಾಗ ಇದನ್ನ ಹೇಳ್ತಾ ಇದ್ದಾರೆ, ಏ ವೈಟ್ ಬಾಲ್ ಫಾರ್ಮೆಟ್ ಯಾರು ಹೊಡೆದೇ ಇರ, ಐ ಪಿ ಎಲ್ ಹೊಡಿಲಿ ಗುರು, ಆರ್ ಬಾಲ್ ಆರ್ ಸಿಕ್ಸ್ 7 6 ಆ ಥರ ಎಲ್ಲ ಹೊಡಿಲಿ ಗುರು ಅಂತ ಹೇಳ್ತೀರಾ. ಸೊ ಅದು ಡಿಫ್ರೆಂಟ್ ಬಾಲ್ ಗೇಮು. ನೀವು T20 ತೊಗೊಂಡು ನೋಡ್ತು ಅಂದ್ರೂ, ಜೊತೆಗೆ ಈ 50 ಓವರ್ ಫಾರ್ಮೆಟ್ನ ತೊಗೊಂಡು ನೋಡ್ತು ಅಂತಂದ್ರೂ ಯಾರೂ ಕೂಡ ಹೊಡೆದಿಲ್ಲ. 6 ಬಾಲ್ಗೆ 7 6 ಒಂದೇ ಒಂದು ಓವರಲ್ಲಿ 43 ರನ್ ಕನ್ಸಿಡ್ ಆಗಿದ್ದು ಇಷ್ಟಿಲ್ಲೇ ಇಲ್ಲ. 7 6 ಹೊಡೆದಿದ್ದು ಇಷ್ಟಿಲ್ಲೇ ಇಲ್ಲ ವೈಟ್ ಬಾಲ್ ಫಾರ್ಮೆಟ್ಲಿ. ರೆಡ್ ಬಾಲ್ ಫಾರ್ಮೆಟಲ್ಲಿ ಯಾರೋ ಒಬ್ರು ಹೊಡೆದಿರಂತೆ ನ್ಯೂಜಿಲ್ಯಾಂಡ್ ಪ್ಲೇಯರು, ಅದ್ಯಾವುದೋ ಲೋಕಲ್ ಡೊಮ್ಯಾಸ್ಟಿಕ್ ಮ್ಯಾಚ್ ಅಂತ ಕಾಣಿಸಿದವರು. ಹೆಸರು ಬಂದು ಲೀ ಗ್ರೋಮ್ಯಾನ್ ಅಂತ, ಲೀ ಗ್ರೇಮ್ಯಾನ್. ಸೊ ಇವರು 8 6 ಹೊಡೆದಿರಂತೆ ಒಂದೇ ಓವರಲ್ಲಿ. ಅವಾಗ ನೋ ಬಾಲ್ ಏನೋ ಆಗಿತ್ತು ಅಂತ ಕಾಣಿಸಿದೆ. ಅದು ನಿಮಗೆ ರೆಡ್ ಬಾಲ್ ಫಾರ್ಮೆಟ್. ವೈಟ್ ಬಾಲ್ ಫಾರ್ಮೆಟಲ್ಲಿ ಯಾರು ಕೂಡ ಹೊಡೆದಿಲ್ವಂತೆ 7 6. ಸೊ ಈ ಒಂದು ಹೊಸ ದಾಖಲೆಯನ್ನು ಕ್ರಿಯೇಟ್ ಮಾಡಿದರೆ ಜಗದೀಶನ್ ಅಂತೂ ಹಿಸ್ಟಾರಿಕ್ ದಾಖಲೆ ಗೊತ್ತು. ಇದು ಕೂಡ ಹಿಸ್ಟಾರಿಕ್ ದಾಖಲೆ. ಸೊ ಖುಷಿ ಪಡಬೇಕು ಆಬ್ವಿಯಸ್. ಏನ್ ಗುರು ನೀನು ಅವ್ರಿಗೆ ಕಂಪೇರ್ ಮಾಡಬೇಡ, ಇದು ಕಂಪೇರ್ ಮಾಡಬೇಡ, ಅದು ಇದು ಅಂತೆಲ್ಲ ಹೇಳ್ಬೋದು. ಬಟ್ ಇಂಡಿಯನ್ ಪ್ಲೇಯರ್ಸ್ ಹೊಡೆದಿರೋದ್ರಿಂದ, ಇಂಡಿಯನ್ ಪ್ಲೇಯರ್ ಒಬ್ರು ಈ ಥರ ದಾಖಲೆ ಮಾಡಿರೋದ್ರಿಂದ ಯಾವುದೇ ಇಂಡಿಯನ್ ಆದರೂ ಖುಷಿ ಪಡಲೇಬೇಕು. ನೀನು ಅಲ್ಲಿ ಕಂಪೇರ್ ಮಾಡಬೇಡ, ಇಲ್ಲಿಗೆ ಹೇಳ್ಬೇಡ, ನಾನು ಕಂಪೇರ್ ಮಾಡ್ತಿಲ್ಲ, ಇಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿರೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋನ ನೀವೇನಾದ್ರು ನೋಡಬೇಕು ಅಂದರೆ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. 7 6 ಯಾವ ಥರ ಹೊಡಿತಾರೆ ಋತುರಾಜ್ ಗಾಯಕ್ವಾಡ್ನ ಅನ್ನೋದನ್ನ ಹೋಗ್ಬಿಟ್ಟು ವಿಸಿಟ್ ಮಾಡಿ ನೋಡಿಲ್ಲ ಅಂತಂದ್ರೆ ನೋಡಿ. ಇವ್ರು ಹೊಡೆದಿರುವಂಥ 220 ಬಂದಿರೋದು 10 4, 16 6, ಆ 7 6 ಬಂದಿರೋದು 49ನೇ ಓವರಲ್ಲಿ. ಏನ್ ಗುರು ಒಂಥರ ಊಸ್ಟಾಗ ಹೋಗ್ಬಿಟ್ಟಿದ್ರ ಶಿವ ಸಿಂಗ್ ಅಂತೂ ಪಾಪ ಒಂಥರ ಟ್ರಾಜಿಡಿ ಆಗಿ ಹೋಗ್ಬಿಟ್ಟಿರ್ತೈತೆ. ನಾವಿಲ್ಲಿ ಬರೀ ಬ್ಯಾಟರ್ ಆ್ಯಂಗಲಿಂದ ಯೋಚನೆ ಮಾಡಿರ್ತೀವಿ, ಬೌಲರ್ ಆ್ಯಂಗಲಿಂದ ಸ್ವಲ್ಪ ನಾವು ಯೋಚನೆ ಮಾಡಿದ್ದೀವಿ ಗುರು. ನಾವು ಒಂಥರ ಅವರು ಮರ್ಯಾದಕ್ಕಂತೂ ಆಗೋದಿಲ್ಲ ಋತುರಾಜ್ ಗಾಯಕ್ವಾಡ್ಗೆ. ಈ ಒಂದು ಮ್ಯಾಚು, ಈ ಒಂದು 7 6 ಹೆಂಗೆ ಮರ್ಯಾದಕ್ಕೆ ಆಗೋದಿಲ್ವೋ ಈ ಸ್ಪಿನ್ನರ್ಗೆ ಶಿವ ಸಿಂಗಿಗೆ. ಸೊ ಈ ಒಂದು ಓವರ್ನಂತೂ ಅವ್ರ ಲೈಫ್ ಟೈಮ್ ಅಂತೂ ನೆನ್ಸ್ಕೊಂಡೇ ನೆನ್ಸ್ಕೊಂತಾರೆ. ಕೆರಿಯರ್ ಬರ್ಬಾದ್ ಮಾಡುವಂಥ ಓವರ್ ಇದೆ ಆ್ಯಕ್ಚುಲಿ ಅವ್ರಿಗೆ. ಸೊ ಫೀಲ್ ಸ್ಯಾಡ್ ಫಾರ್ ಅವ್ರಿಗೆ, ಸ್ಪಿನ್ನರ್ಗೆ. ಅದು 49ನೇ ಓವರ್ ಕೊಟ್ಟಿದ್ದಾರೆ ಅಂತಂದ್ರೆ ಅದು ಯಾರು ತಪ್ಪು ಅಂತ ಗೊತ್ತಿಲ್ಲ. ಉತ್ತರ ಪ್ರದೇಶ ಕ್ಯಾಪ್ಟನ್ ತಪ್ಪೋ ಅಥವಾ ಇವರ ಬೌಲಿಂಗ್ ಆಗ್ತೀನಿ ಅಂತಂದ್ರೋ ಏನೋ ಗೊತ್ತಿಲ್ಲ. 49ನೇ ಓವರ್ ಫುಲ್ಲು ಹೈ ಆನ್ ಇದ್ರು ಅಂತ ಕಾಣಿಸ್ತಾರೆ ಋತುರಾಜ್ ಗಾಯಕ್ವಾಡ್. ಹಾಕೊಂಡು ತಿಕ್ಕಿ ತಿಡಿ ಬಿಸಾಕಿದ್ದಾರೆ. ಅಂಡ್ ಡಬಲ್ ಸೆಂಚುರಿ ಕೂಡ 220ನ ಏನು ನೋಡಿದ್ದಾರೆ. ಇದು ಕೂಡ ಒನ್ ಆಫ್ ದ ಹೈಯೆಸ್ಟ್ ಆಗುತ್ತೆ, ಫುಲ್ ಹೈಯೆಸ್ಟ್ ಅಲ್ಲ, ಒನ್ ಆಫ್ ದ ಹೈಯೆಸ್ಟ್ ಆಗುತ್ತೆ. ಯಾಕಂದ್ರೆ ಜಗದೀಶ್ ನಾವು 277 ರನ್ಸ್ನ ಹೊಡೆದಿದ್ದಾರೆ, ಗೊತ್ತಿರೋ ಹಾಗೆ ನಿಮಗೆ. ಸೊ ಅದರಿಂದನೇ ಬರುತ್ತೀವಲ್ಲ ಸುಮಾರು ರೆಕಾರ್ಡ್ಸ್ಗಳು ಇಂದನೇ ಬರುತ್ತೆ. ಸೊ ಇದು ಕೂಡ ಒಂದು ದಾಖಲೆ ಲಿಸ್ಟಿಗೆ ಒಂಥರ ಇತಿಹಾಸ ಪುಟದಲ್ಲಿ ಸೇರ್ಕೊಂಡ್ಬಿಡುತ್ತೆ ಗುರು. ಎಕ್ಸ್ಪೆಷಲಿ ಈ 7 6 ಹೊಡೆದಿರೋದು ಒಂದು ಓವರ್ಲಿ 43 ರನ್. ಏನ್ ಗುರು ಇದು, ಒಂದು ಓವರ್ 43 ರನ್ ಹೊಡಿಬೋದು ಅಂತ ನಮ್ಗೆ ಇವತ್ತೇ ಗೊತ್ತಾಗಿದ್ದು. ಎಕ್ಸಾಂಪಲ್ ಸೆಟ್ ಮಾಡಿದ್ರೆ ಋತುರಾಜ್ ಗಾಯಕ್ವಾಡ್ ಅವ್ರು. ನಿಮ್ಗೇನಂತ ಅನ್ನಿಸ್ತಿದೆ ಈ ಒಂದು ಇನ್ನಿಂಗ್ಸ್ ಋತುರಾಜ್ ಗಾಯಕ್ವಾಡ್ ಅವರಿಂದ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಆಮೇಲೆ ಕರ್ನಾಟಕ ಬೇರೆ ಗೆಲ್ಲೋ ತರ ಕಾಣಿಸಿದ್ರೆ ಮ್ಯಾಚ್ ನೋಡ್ತಾ ಇಲ್ಲ ಅಂದ್ರೆ ನೋಡಿ, ಸೆಮಿಫೈನಲ್ ಆದ್ರೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಕರ್ನಾಟಕ ಸೆಮಿಫೈನಲ್ ಯಾರು ಹೋಯ್ತು ಅಂತಾರೆ, ಯಾಕಂದ್ರೆ ಗೆಲ್ಲೋ ತರ ಕಾಣಿಸಿದ್ರೆ ಸೆಮಿಫೈನಲ್ಗೆ ಹೋಯ್ತು ಅಂದ್ರೆ ಮಜಾ ಇರುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.